ಬಿಜೆಪಿ ಜೆಡಿಎಸ್ ದೋಸ್ತಿ ಪ್ರತಿಭಟನೆಯಲ್ಲೇ ಭಿನ್ನಾಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ವಿರುದ್ಧದ ಹೋರಾಟದಲ್ಲಿಯೂ ಕೂಡ ಒಮ್ಮತ ಮೂಡ್ತಾ ಇಲ್ಲ. ಬಿಜೆಪಿ ಒಂಥರ ಮಾತಾಡುತ್ತೆ, ಜೆಡಿಎಸ್ ಒಂಥರ ಮಾತಾಡುತ್ತೆ ಎನ್ನುವಂತೆ ಆಗ್ಬಿಟ್ಟಿದೆ. ಇದು ಮಂಡ್ಯ ಪ್ರತಿಭಟನೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಂತೇನೆ ಕಮಲ ನಾಯಕರು ಅನೇಕರು ಕಾಲ್ಕಿತ್ತಿದ್ದಾರೆ. ಎಲ್ಲರೂ ಅಂತಲ್ಲ, ಬಹುತೇಕರು ಹೋದರು ಅಂತ. ಮಾಜಿ ಸಚಿವ ಕೆ ಸಿ ನಾರಾಯಣಗೌಡರು ನಾಪತ್ತೆ, ಅಲ್ಲಿಂದ ಪ್ರೀತಮ್ ಗೌಡರು ವಾಪಸ್ಸು. ಏನು ಬೆಳಗ್ಗೆಯಿಂದಲೇ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಕುಮಾರಸ್ವಾಮಿ ಕೇಸರಿ ಶಾಲು ಹಾಕೊಂಡು ಬರ್ತಾ ಇದ್ದಂತೆ. ಎಲ್ಲರೂ ಎಲ್ಲಿ ಹೋದ್ರು ಅಂತಲೇ ಗೊತ್ತಿಲ್ಲ. ಕುಮಾರಸ್ವಾಮಿ ಬರ್ತಾ ಇದ್ದಂತೆ ಕಾರ್ಯಕರ್ತರ ಹರ್ಷೋದ್ಗಾರ ಶುರುವಾಗ್ಬಿಡುತ್ತೆ ಮಂಡ್ಯದಲ್ಲಿ. ಅವ್ರು ಬರ್ತಿದ್ದಂತೆ ಪ್ರೀತಮ್ ಗೌಡ್ರೆ ಪ್ರೀತಮ್ ಗೌಡ್ರೆ ಅಂದರೆ ಅವರಿಲ್ಲ, ಅಲ್ಲಿ ಕಾಣಿಸ್ತಾನೆ ಇಲ್ಲ. ನಾರಾಯಣಗೌಡ್ರೆ ನಾರಾಯಣಗೌಡ್ರೆ ಅಂದರೆ ಅವರೂ ಇಲ್ಲ. ಸಿ ಟಿ ರವಿ ಒಬ್ಬರು ಹಿಂದೆ ಇದ್ದು ಅಂತ ಕಾಣುತ್ತೆ. ಉಳಿದರೆಲ್ಲ ಬಹುತೇಕ ಅಲ್ಲಿ ಜೆ ಡಿ ಎಸ್ ಸೀಟುಗಳಿದ್ದಂತೆ ಕಾಣಿಸ್ತಾ ಇದ್ದಾರೆ. ಇರಲಿ, ಹನುಮಧ್ವಜ ತೆರವನ್ನು ಖಂಡಿಸಿ ನಡೆದಂಥ ಬಿ ಜೆ ಪಿ ಜೆ ಡಿ ಎಸ್ ಜಂಟಿ ಹೋರಾಟದಲ್ಲಿ ಕೇಸರಿ ಶಾಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಂತೆಯೇ ಅನೇಕ ಬಿ ಜೆ ಪಿ ನಾಯಕರು ಕಾಲ್ಕಿತ್ತಿದ್ದಾರೆ. ನಿಟಸ್ಕೊಳಕ್ಕೆ ಶಶಿಕುಮಾರ್ ಇದ್ದಾರೆ. ಶಶಿಕುಮಾರ್, ಒಂದು ಕಡೆ ಸಿ ಟಿ ರವಿ ಇದ್ದಾರೆ, ಅನ್ನದಾನಿ ಅವರು ಕೂಡ ಇದ್ದಾರೆ, ಒಂದಷ್ಟು ನಾಯಕರು ಕಾಣಿಸ್ತಾ ಇದ್ದಾರಲ್ಲಿ. ಉಳಿದ ಬಿ ಜೆ ಪಿ ನಾಯಕರು ನಾವು ಚೆಕ್ ಮಾಡಿಕೊಂಡ್ರೆ, ಈಗ ರವಿ ಅವರೊಂದಿಗೆ ಬಂದಿದ್ದಂಥ ಪ್ರೀತಮ್ ಗೌಡರು ನಾರಾಯಣಗೌಡರು ಎಲ್ಲ ಎಲ್ಲಿ ಹೋದ್ರಾಗ ಅಂತ. ಕೇಸರಿ ಶಾಲು ಕುಮಾರಸ್ವಾಮಿ ಅವ್ರ ಕೊರಳಲ್ಲಿ ಕಾಣಿಸ್ತಾ ಇದ್ದಂತೆ, ಅವ್ರ ಎಂಟ್ರಿ ಕೊಡ್ತಾ ಇದ್ದಂತೆ ನಾಪತ್ತೆ ಆಗ್ಬಿಟ್ರೆ ಇವರೆಲ್ಲರೂ ಅಂತ. ರಮಕಾಂತ್, ಏನು ಲೋಕಸಭಾ ಚುನಾವಣೆ ಹತ್ರ ಆಗ್ತಿದ್ದಂತೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಹೈಕಮಾಂಡ್ ಲೆವೆಲ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮೈತ್ರಿ ಆಗಿದೆ. ಆ ಸೀಟು ಹಂಚಿಕೆ ಕೂಡ ಈಗ ಅಂತಿಮ ಹಂತಕ್ಕೆ ಬಂದಿದೆ. ಆದ್ರೆ ಕರ್ನಾಟಕದ ಲೆವೆಲ್ ನಲ್ಲಿ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಈ ಮೈತ್ರಿಗೆ ಇನ್ನೂ ಕೂಡ ಏನು ಒಮ್ಮತ ಮೂಡಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿರ್ತಕ್ಕಂಥದ್ದು. ಈಗಾಗಲೇ ಈ ಹಿಂದೆನೂ ಕೂಡ ಕೆ ಸಿ ನಾರಾಯಣಗೌಡರು ಮಾಜಿ ಸಚಿವರಾಗಿರ್ತಕ್ಕಂಥ ಕೇರ್ಪೇಟೆಯಲ್ಲಿ ಈ ಹಿಂದೆ ಚುನಾವಣೆಯಲ್ಲಿ ಗೆದ್ದು ಉಪಚುನಾವಣೆಯಲ್ಲಿ ಗೆದ್ದು ಸಚಿವರಾಗಿದ್ದಂಥ ಕೆ ಸಿ ನಾರಾಯಣಗೌಡರು ಬಹಿರಂಗವಾಗಿಯೇ ಜೆ ಡಿ ಎಸ್ ಜೊತೆಗಿನ ಮೈತ್ರಿಗೆ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದೀಗ ಮತ್ತೊಮ್ಮೆ ಸರ್ಕಾರದ ವಿರುದ್ಧವಾಗಿ ಏನು ಇವತ್ತು ಹನುಮ ಧ್ವಜವನ್ನ ತೆರವುಗೊಳಿಸಿರೋ ವಿಚಾರವಾಗಿ ದೋಸ್ತಿಗಳು ಜಂಟಿಯಾಗಿ ಮಾಡ್ತಿದ್ದಂಥ ಬೃಹತ್ ಹೋರಾಟ ಮತ್ತೆ ಪಾದಯಾತ್ರೆಯಲ್ಲೂ ಕೂಡ ಒಮ್ಮತ ಮೂಡ್ತಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಗೋಚರ ಆಗಿರ್ತಕ್ಕಂಥದ್ದು. ಇವತ್ತು ಏನು ಮಂಡ್ಯದ ಡಿ ಸಿ ಕಚೇರಿ ಬಳಿಗೆ ಪಾದಯಾತ್ರಿಗಳು ಬಂದು ಪ್ರತಿಭಟನಾ ಸಭೆಯನ್ನ ಮಾತನಾಡ್ತಿದ್ದಂತ ಸಂದರ್ಭದಲ್ಲಿ ಪ್ರೀತಮ್ ಗೌಡರು ಹಾಸನದ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರೀತಮ್ ಗೌಡರು ಭಾಷಣವನ್ನ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಎಂಟ್ರಿ ಕೊಟ್ಟಂತ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೇಸರಿ ಶಾಲ್ನ ಹಾಕೊಂಡು ಅಂದ್ರೆ ಒಂದು ತೆರೆದ ವಾಹನದಲ್ಲಿ ಬಂದಂತವರು ವೇದಿಕೆ ಬಳಿಗೆ ಅಂದ್ರೆ ಭಾಷಣ ಮಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ತಮ್ಮ ಭಾಷಣವನ್ನ ಮೊಟಕು ಕೂಡ ಗೊಳಿಸಿರ್ತಕ್ಕಂಥ ಪ್ರೀತಮ್ ಗೌಡರು ಆ ಸಂದರ್ಭದಲ್ಲಿ ತಮ್ಮ ಭಾಷಣದ ಸುಮಾರು ಸಂಸ್ಥೆ ಚಿಕ್ಕದಾಗಿ ಚೊಕ್ಕವಾಗಿ ಮಾತಾಡದಂತ ಏನು ಪ್ರೀತಮ್ ಗೌಡರು ಎಂದೂ ಕೂಡ ಅವರು ಕುಮಾರಸ್ವಾಮಿ ಅವರ ಹೆಸರನ್ನ ಎಲ್ಲೂ ಕೂಡ ಪ್ರಸ್ತಾಪ ಮಾಡಲಿಲ್ಲ, ಜೊತೆಗೆ ಜೆ ಡಿ ಎಸ್ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ಅಷ್ಟೇ ಅಲ್ಲ, ಏನು ಕುಮಾರಸ್ವಾಮಿ ಅವರು ವೇದಿಕೆ ಬಳಿಗೆ ಬರ್ತಿದ್ದಂತೆ ಕೆ ಸಿ ನಾರಾಯಣಗೌಡರು ಮತ್ತೆ ಪ್ರೀತಮ್ ಗೌಡರು ಸ್ಥಳದಿಂದ ಕಾಲ್ ಕಿತ್ತದ್ದು, ಜೊತೆಗೆ ಅವರ ಜೊತೆಯಲ್ಲಿ ಅವರ ಹಿಂಬಾಲಕರು ಕೂಡ ತಮ್ಮ ನಾಯಕರನ್ನ ಹಿಂಬಾಲಿಸಿದ್ದು. ಈ ದೋಸ್ತಿಗಳಲ್ಲಿ ನಿಜವಾಗ್ಲೂ ಕೂಡ ಇನ್ನೂ ಒಂದು ಸ್ಪಷ್ಟತೆ ಇಲ್ಲ, ಈ ಮೈತ್ರಿಗೆ ಇನ್ನೂ ಕೂಡ ಒಮ್ಮತ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಆರಂಭದಲ್ಲೇ ಮತ್ತೆ ಮೈತ್ರಿನಲ್ಲಿ ಒಡಕು ಮೂಡಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಿರ್ತಕ್ಕಂಥದ್ದು. ರಮಕಾಂತ್, ಥ್ಯಾಂಕ್ ಯು. ಶಶಿಕುಮಾರ್.